22ಕ್ಕೆ ಶಿವಮೊಗ್ಗದ ಹುಣಸೋಡು ಗ್ರಾಮದಲ್ಲಿ ಸ್ಫೋಟ ಆಯಿತು ಈ ಜೆಲಟಿನ್ ಸ್ಫೋಟದ ಬೆನ್ನಲ್ಲೇ ಇದೀಗ ಬರ್ತಿರುವಂತ ಬ್ರೇಕಿಂಗ್ ನ್ಯೂಸ್ ನೋಡಿ ಅಲರ್ಟ್ ಆಗಿದ್ದಾರೆ ರಾಜ್ಯ ಆಂತರಿಕ ಭದ್ರತಾ ದಳದವರು ದಿಢೀರಂತ ದಾಳಿ ಆಯಿತು ಭಾರಿ ಪ್ರಮಾಣದ ಜೆಲಟಿನ್ ಸ್ಫೋಟಕಗಳು ಸೀಜ್ ಆಗಿದೆಯಂತೆ ಬ್ರೇಕಿಂಗ್ ನ್ಯೂಸ್ बेरे कड़े अनाहुत तपते अटीस्ट आंतरिक भद्रता दल अलर्ट दिढ़ीर दाड़ी नडसा भारी प्रमाण जिलेटिन स्फोटक सीज धारवाड़ कलघटकिय क्रशर मेले दाड़ी शिवकुमार वीरन गौड़ सेरद क्रशर इन जिलेटिन कड्डी अरवु एलेक्ट्रिक स्फोटक इवेलू कूड़ा अक्रमकते कंप्लीट सीज ಈಗಲಾದರೂ ಎಚ್ಚೆತ್ತುಕೊಂಡಿದ್ದಾರೆ ವೆರಿ ಗುಡ್ ಇನ್ನು ಬೇರೆ ಬೇರೆ ಕಡೆ ಈ ತರದ ತುಂಬಾ ಇದೆ ರಾಜ್ಯದಲ್ಲಿ ಸಾವಿರಾರು ಇದೆ ಲೈಸೆನ್ಸ್ ಕೊಟ್ಟಿರೋದೆ ಕ್ರಶರ್ಗಳು ಎಲ್ಲಾ ಕಡೆ ಸೋ ಹಿಂಗೆ ಎಲ್ಲರೂ ರೈಡ್ ಮಾಡಿದ್ರೆ ಭಯಂಕರ ಸಿಗುತ್ತೆ ಅನುಮಾನನೇ ಇಲ್ಲ ಸೋ ಧಾರವಾಡದಲ್ಲಿ ರೇಡ್ ಆಯ್ತು ರೇಡ್ ಆದಂತ ಸಂದರ್ಭದಲ್ಲಿ ಸಿಕ್ಕಂತ ವಸ್ತುಗಳು ಬಲಭಾಗದಲ್ಲಿ ನೋಡ್ತಾ ಇದ್ದೀರಾ 234 ಜೆಲಟಿನ್ ಕಡ್ಡಿ 64 ಎಲೆಕ್ಟ್ರಿಕ್ ಸ್ಫೋಟಕಗಳು ಇದು ಶುಕುಮಾರ್ ಮತ್ತು ವೀರನ ಗೌಡ ಅವರಿಗೆ ಸೇರಿದಂತೆ ಅವರ ಅರೆಸ್ಟ್ ಮಾಡಿ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲಿಂದ ಬರ್ತಾ ಇದೆ ಹೆಂಗ್ ಬರ್ತಾ ಇದೆ ಯಾರಿಗೆ ಹೋಗ್ತಿದೆ ಇದೆಲ್ಲ ನೆಟ್ವರ್ಕ್ ಗೊತ್ತಾಗಬೇಕು ಶಿವಮೊಗ್ಗದಲ್ಲಿ ಘಟನೆ ಆಯ್ತು ಅದಾದ ಮೇಲೆ ಇದೀಗ ಮಂಡ್ಯದಲ್ಲೂ ಕೂಡ ಪರಿಶೀಲನೆ ಮಾಡುತ್ತಿದ್ದಾರಂತೆ ಪಾಂಡವಪುರ ಬೇಬಿ ಬೆಟ್ಟದ 30 ಕ್ರಶರ್ಗಳಲ್ಲಿ ಪರಿಶೀಲನೆ ಬ್ರೇಕಿಂಗ್ ನ್ಯೂಸ್ ಪಾಂಡವಪುರ ಬೇಬಿ ಬೆಟ್ಟ ಎಲ್ಲರಿಗೂ ಗೊತ್ತಿದೆ ಅಲ್ಲಿ ಕ್ರಶರ್ ಗಳಿದೆ ಅದು ಎಲ್ಲರಿಗೂ ಗೊತ್ತಿದೆ ಅಲ್ಲಿ 30 ಕ್ರಶರ್ ಗಳಲ್ಲಿ ಪರಿಶೀಲನೆ ನಡೆಸುತ್ತಾ ಇದ್ದಾರೆ ಸ್ಫೋಟಕಗಳ ಬಳಕೆ ಬಗ್ಗೆ ಪರಿಶೀಲನೆ ನಡೆಯುತ್ತಾ ಇದೆ ಆಫ್ ಕೋರ್ಸ್ ಲೈಸೆನ್ಸ್ ತಗೊಂಡೇ ಮಾಡ್ತಿರಲಿ ಇಲ್ಲ ಅಂತಲ್ಲ ಆದ್ರೆ ಅಲ್ಲಿ ಏನು ಬಳಸ್ತಾರೆ ಹೇಗೆ ಬಳಸ್ತಾರೆ ಅದಕ್ಕೆಲ್ಲ ಪರ್ಮಿಷನ್ ಎಲ್ಲಿದೆ ಅದೆಲ್ಲವೂ ಕೂಡ ಚೆಕ್ ಆಗಬೇಕು ಸೋ ಹಾಗಾಗಿ ಇಮಿಡಿಯೇಟ್ ಆಗಿ ಪರಿಶೀಲಿಸಿ ಅಂತ ಜಿಲ್ಲಾಧಿಕಾರಿಗಳು ಎಚ್ಚರಿಕೆ ಕೊಟ್ಟಿದ್ದಾರೆ ಇದು ಇಮಿಡಿಯೇಟ್ ಆಗಿ ಆಗಬೇಕು ಎಲ್ಲಾ ಕಡೆ ಈ ತರದ ಒಂದಷ್ಟು ನಾವು ನ್ಯೂಸ್ ತೋರಿಸ್ತೀವ ಬೇರೆವರೆಲ್ಲ ಅಲರ್ಟ್ ಆಗ್ಬಿಡ್ತಾರೆ ಎಲ್ಲರೂ ಅಕ್ರಮವಾಗಿ ಇಟ್ಕೊಂಡಿರೋರಲ್ಲ ಅಲ್ಲಿ ಇಲ್ಲಿ ಔಸು ಇಟ್ಬಿಟ್ಟು ಗೊತ್ತಾಗದಂಗೆಲ್ಲ ಕಾಪಾಡ್ಕೊಂಡು ಬಿಡ್ತಾರೆ ಸೋ ಹಾಗಾಗಿ ಎಲ್ಲಾ ಕಡೆ ಏಕಕಾಲದಲ್ಲಿ ದಾಳಿ ಅಂತೀವಲ್ಲ ಆ ತರ ಆಗಬೇಕು ಇಡಿ ರಾಜ್ಯಾದ್ಯಂತ ನನ್ನ ಪ್ರಕಾರ ಈ ಆಂತರಿಕ ಭದ್ರತಾ ದಳದವರು ಎಚ್ಚೆತ್ತುಕೊಂಡ್ರು ಧಾರವಾಡದಲ್ಲಿ ರೇಡ್ ಮಾಡಿದ್ರು ಅಲ್ಲಿ 234 ಜೆಲಟಿನ್ ಕಡ್ಡಿಗಳು ಮತ್ತೆ ಒಂದಷ್ಟು ಎಲೆಕ್ಟ್ರಿಕ್ ಸ್ಫೋಟಕಗಳು ಅವೆಲ್ಲ ಸಿಕ್ಕಿದೆ ಅದಾದ ಮೇಲೆ ಪಾಂಡವಪುರ ಬೇಬಿ ಬೆಟ್ಟ ಅಲ್ಲೂ ಕೂಡ ನಡೀತಾ ಇದೆ ಕ್ರಶರ್ಗಳು ಎಲ್ಲ ಇದೆ ಅಲ್ಲೂ ಕೂಡ ರೇಡ್ ಮಾಡಿ ಪರಿಶೀಲನೆ ಮಾಡಬೇಕು ಅಂತ ಡಿಸಿ ಆರ್ಡರ್ ಆಗಿದೆ ಮತ್ತಷ್ಟು ನ್ಯೂಸ್ ಕೊಡ್ತೀನಿ ಮಗದೊಂದು ಚಿಕ್ಕ ಬ್ರೇಕ್ ಆದ್ಮೇಲೆ ಎಲ್ಲೋ